ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಡಿಸ್ಕಷನ್ ಮಾಡೋಣ ಬೇಸಿಕ್ ಇನ್ಫಾರ್ಮೇಷನ್ ಇನ್ ಸ್ಟಾಕ್ ಮಾರ್ಕೆಟ್. ಯಾವ ರೀತಿ ಸ್ಟಾಕ್ ಮಾರ್ಕೆಟ್ನ ಬೇಸಿಕ್ ಇನ್ಫಾರ್ಮೇಷನ್ಸ್ನ ತಿಳ್ಕೊಳ್ಳೋಣ. ಇದರಲ್ಲಿ ಮೇನ್ ಟಾಪಿಕ್ಸ್ ಹೇಳ್ತೀನಿ, ಏನೇನು ಸ್ಟಡಿ ಮಾಡಬೇಕಂಥೇಳಿ, ನಾವು ಏನೇನು ತಿಳ್ಕೊಬೇಕಂಥೇಳಿ ಸ್ಟಾಕ್ ಮಾರ್ಕೆಟಲ್ಲಿ. ಫಸ್ಟು ಸ್ಟಾಕ್ ಮಾರ್ಕೆಟ್ ಅಂದರೆ ಏನಂತ ನಾನು ಟಾಪಿಕ್ನ ಡಿಸ್ಕಷನ್ ಮಾಡ್ತೀನಿ. ಸ್ಟಾಕ್ ಮಾರ್ಕೆಟ್ನ ನೀವು ಮಾಡೋಕ್ಕೆ ನೀವು ಏನು ಮಾಡಬೇಕನ್ನೋದು ಮೇನ್ ಇಂಪಾರ್ಟೆಂಟು. ನೀವು ಫಂಡಮೆಂಟಲಿ ಯಾವ ರೀತಿ ಕಂಪನೀಸ್ಗಳನ್ನು ಅನಾಲಿಸಿಸ್ ಮಾಡಬೇಕನ್ನೋದನ್ನು ಕಲಿಬೇಕನ್ನೋದನ್ನು, ಅದು ಒಂದು ಮೇನ್ ರೀಸನ್ನು, ಮೇನ್ ಬೇಕಾಗಿರೋ ಪಾಯಿಂಟು. ಮತ್ತು ಸ್ಟಾಕ್ ಮಾರ್ಕೆಟಲ್ಲಿ ನೀವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋದು. ಮತ್ತು ಇನ್ನೊಂದು, ಸ್ಟಾಕ್ ಮಾರ್ಕೆಟಲ್ಲಿ ಎಫ್ ಎಂಡ್ ಒ ಯಾವ ರೀತಿ ಮಾಡ್ಬೋದು ಅಂಥೇಳಿ, ಮತ್ತು ಐ ಪಿ ಒಸ್ಗಳು ಯಾವ ರೀತಿ ಬರ್ತವೆ, ಅದನ್ನು ಯಾವ ರೀತಿ ನೀವು ಬೈ ಮಾಡ್ಬೋದು ಅಂಥೇಳಿ, ಅದೊಂದು ಟಾಪಿಕ್ಸು. ಮತ್ತು ಇಂಟ್ರಾ ಡೇ ಟ್ರೇಡಿಂಗ್ಸ್ ಅಂದರೆ ಏನು, ಓಕೆ, ಮತ್ತು ಈವೆಂಟ್ಸ್ಗಳು ಏನು ಕಂಪ್ನೀಸಲ್ಲಿ ಕೆಲವು ಬರ್ತಾವೆ, ಈವೆಂಟ್ ಕಂಪ್ನೀಸ್ಗಳಲ್ಲಿ ಬರುವಂಥ ಈವೆಂಟ್ಸ್ಗಳು ಏನು, ಯಾವ ರೀತಿ ಅಲ್ಲಿ ಆ ಮೂಮೆಂಟಲ್ಲಿ ಟ್ರೇಡಿಂಗ್ ಮಾಡಬೇಕು ಅಥವಾ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಬಟ್ ಇದು ಕಂಪ್ಲೀಟ್ ಫ್ರೀ ಕನ್ನಡ ಕೋರ್ಸ್ ಆಗಿರುತ್ತೆ, ಯಾವುದೇ ರೀತಿ ಅಮೌಂಟ್ ಇರೋಲ್ಲ, ಏನಿರಲ್ಲ, ಫ್ರೀಯಾಗಿ ನಾನು ಜಸ್ಟ್ ಟೀಚ್ ಮಾಡ್ತಾಯಿದ್ದೀನಿ ಇದರಲ್ಲಿ. ಓಕೆ, ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋ ಮಾಡೋ ಇಂಟ್ರೆಸ್ಟ್ ಆಗಿದ್ದರೆ ಎಷ್ಟು ಜನಕ್ಕೆ ರೀಚ್ ಆಗಿದೆ ಅನ್ನೋ ಬೇಸಿಸ್ ಮೇಲೆ ಇದ್ರ ಬೇಗ ಕಂಟಿನ್ಯೂ ಪಾರ್ಟೇಷನ್ ಇದ್ದರೆ ಮಾಡ್ತೀನಿ ಇನ್ನೊಂದು. ಓಕೆ, ಫಸ್ಟು ಸ್ಟಾಕ್ ಮಾರ್ಕೆಟ್ ಅಂದರೆ ಏನಂದರೆ, ಸ್ಟಾಕ್ ಮಾರ್ಕೆಟಲ್ಲಿ ಒಂದು ಮೇನಾಗಿ ಒಂದು ತಗೊಳ್ಳಿ, ಕಂಪ್ನಿಗಳು ರಿಜಿಸ್ಟ್ರೇಷನ್ ಆಗ್ತಿದ್ದಾವೆ ಎಲ್ಲವು. ಓಕೆ, ಎಲ್ಲಿ ಕಂಪ್ನಿಗಳು ರಿಜಿಸ್ಟ್ರೇಷನ್ ಆಗುತ್ತೆ, ಇಂಡಿಯನ್ ಗೌರ್ಮೆಂಟಲ್ಲಿ ರಿಜಿಸ್ಟ್ರೇಷನ್ ಆಗಿ ಬಿಸ್ನೆಸ್ಗಳನ್ನು ಸ್ಟಾರ್ಟ್ ಮಾಡ್ತಾರೆ. ಓಕೆ, ಆ ರಿಜಿಸ್ಟ್ರೇಷನ್ ಪ್ರೊಸೆಸ್ಸು ಅದು ಪಬ್ಲಿಕ್ ಲಿಮಿಟೆಡ್ ಪ್ರೈವೇಟ್ ಲಿಮಿಟೆಡ್ ಅಂತ ಮಾಡ್ಕೊಂಡಿರ್ತಾರೆ. ಓಕೆ, ನಮ್ಮ ಗೌರ್ಮೆಂಟಲ್ಲಿ ಸ್ಟಾಕ್ ಮಾರ್ಕೆಟಲ್ಲಿ ಎನ್ ಎಸ್ ಸಿ ಅಂತಿದೆ. ಓಕೆ, ಆ ಎನ್ ಎಸ್ ಸಿಯಲ್ಲಿ ಒಂದು ಕಂಪ್ನಿ ರಿಜಿಸ್ಟ್ರೇಷನ್ ಆಗುತ್ತೆ. ಓಕೆ, ಅದು ಫಸ್ಟು ಪ್ರೈವೇಟ್ ಲಿಮಿಟೆಡ್ ಆಗಿರ್ತಿತ್ತು. ಓಕೆ, ಅದನ್ನು ಪಬ್ಲಿಕ್ ಲಿಮಿಟೆಡ್ ಕಂಪನಿಯಾಗಿ ಕನ್ವರ್ಟ್ ಮಾಡ್ಕೊತಾರೆ, ಕನ್ವರ್ಟ್ ಆಗುತ್ತೆ. ಪಬ್ಲಿಕ್ ಲಿಮಿಟೆಡ್ ಅಂದರೆ ಏನಪ್ಪ ಅಂದರೆ, ಪಬ್ಲಿಕ್ ಅವರು ಅದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಇನ್ವೆಸ್ಟ್ಮೆಂಟಿಗೆ ನಾವು ಆಫರ್ ಮಾಡ್ತೀವಿ, ಯಾರನ್ನ ಪಬ್ಲಿಕ್ನ ಆಫರ್ ಮಾಡ್ತಾ ಇರ್ತಾರೆ ಯಾರು, ಕಂಪ್ನಿಯವರು. ಸೊ ಆ ಪ್ಲ್ಯಾಟ್ಫಾರ್ಮ್ ಬೇಕಾಗತ್ತಲ್ವ, ಆ ಪ್ಲ್ಯಾಟ್ಫಾರ್ಮ್ಗೆ ನಮಗೆ ಎನ್ ಎಸ್ ಸಿ ಒಂದೊಂದು ಪ್ಲ್ಯಾಟ್ಫಾರ್ಮ್ ಅದರಲ್ಲಿ. ಸೊ ಆ ಪ್ಲ್ಯಾಟ್ಫಾರ್ಮಲ್ಲಿ ಬೇರೆ ಬೇರೆ ಕಂಪ್ನಿಗಳು ಬಂದು ಇದೇ ರೀತಿ ಪಾರ್ಟಿಸಿಪೇಷನ್ ಮಾಡಿ ಪಬ್ಲಿಕ್ ಸೆಕ್ಟರಿಂದ ಅಮೌಂಟ್ನ ತಗೊಂಡು ಅವರು ಆ ಅಮೌಂಟಿಂದ ಬಿಸ್ನೆಸ್ನ ಗ್ರೋ ಮಾಡ್ತಾರೆ, ಬಿಸ್ನೆಸ್ನ ಡೆವಲಪ್ಮೆಂಟ್ ಮಾಡೋದಂಥ ಪ್ರೊಸೆಸನ್ನು ಮಾಡ್ತಾ ಇರುತ್ತೆ. ಇದು ಮೇನ್ ರೀಸನ್ನು. ಓಕೆ, ಇಲ್ಲಿ ಟ್ರೇಡಿಂಗಿಗೂ ಮತ್ತು ಇನ್ವೆಸ್ಟ್ಮೆಂಟಿಗೂ ಡಿಫ್ರೆನ್ಸ್, ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಟ್ರೇಡಿಂಗ್ ಅಂದರೆ ನೀವು ಆ ಪರ್ಟಿಕ್ಯುಲರ್ ಒಂದು, ಫಾರ್ ಎಕ್ಸಾಂಪಲ್, ಒಂದು ಯಾವುದೋ ಒಂದು ಕಂಪ್ನಿ ಶೇರ್ನ ತಗೊಳ್ಳಿ, ಆ ಕಂಪನಿ ಶೇರ್ಸ್ನ ನೀವು ಬೈ ಮಾಡಿ ಸೇಲ್ ಮಾಡೋದನ್ನು ಹೇಳ್ತೀವಲ್ಲ, ಇದನ್ನು ಟ್ರೇಡಿಂಗ್ ಅಂತ ಕರಿತೀವಿ. ಟ್ರೇಡಿಂಗಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಟ್ರೇಡಿಂಗ್ಸ್ಗಳಿದೆ, ಇಂಟ್ರಾಡೇ ಟ್ರೇಡಿಂಗ್ ಇದೆ, ಫ್ಯೂಚರ್ ಮತ್ತು ಆಪ್ಷನ್ ಟ್ರೇಡಿಂಗ್ಸ್ ಇದೆ. ಇವು ಮೇನಾಗಿ ಟೂ ಬರ್ತವೆ, ಅದಷ್ಟು ತಿಳ್ಕೊಳ್ಳಿ, ಅದು ಬೇರೆ ಪಾರ್ಟ್ ಆಗುತ್ತೆ, ಅದನ್ನು ಬೇರೆ ಆಮೇಲೆ ಡಿಸ್ಕಷನ್ ಮಾಡೋಣ. ಓಕೆ, ನಾವು ಇನ್ವೆಸ್ಟ್ಮೆಂಟಿಂಗ್ ಮಾಡ್ತೀವಿ. ಓಕೆ, ಫಸ್ಟ್ ಇನ್ವೆಸ್ಟ್ಮೆಂಟ್ ಅಂದರೆ ಏನಂತ ತಿಳ್ಕೊಳ್ಳಿ. ಓಕೆ, ಈ ಫಾರ್ ಎಕ್ಸಾಂಪಲ್, ಯಾವುದೋ ಎನ್ ಬಿ ಸಿ ಸಿ ಕಂಪ್ನಿ ಇದೆ ಅಂದ್ಕೊಳ್ಳಿ, ಈ ಕಂಪ್ನಿ ಬಗ್ಗೆ ನಮಗೆ ಏನೂ ಗೊತ್ತಿಲ್ಲ, ನಾವು ಹೋಗಿ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ. ಓಕೆ, ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಅದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ನಾವು ಬಿಟ್ಬಿಡ್ತೀವಿ, ಅದು ಕಂಪ್ನಿ ಹೆಂಗೆ ಗ್ರೋತ್ ಆಗುತ್ತೋ ಅದೇ ತಕ್ಕಂತೆ ನಮ್ಮ ಅಮೌಂಟು ಕೂಡ ಗ್ರೋ ಆಗ್ತಾ ಹೋಗ್ತಾ ಇರುತ್ತೆ. ಓಕೆ, ಫಾರ್ ಎಕ್ಸಾಂಪಲ್, ಇದೇ ಎನ್ ಬಿ ಬಿ ಸಿ ತಗೊಳ್ಳಿ ಕಂಪನಿ, ಈ ಕಂಪ್ನಿ ನಿಮಗೆ 2023ಯಲ್ಲಿ ಎಷ್ಟಿತ್ತು, 36 ರುಪೀಸ್ ಇತ್ತು. 2023 ಮಾರ್ಚಲ್ಲಿ, ಮೀನ್ಸ್ ಲಾಸ್ಟ್ ಇಯರ್, 32 ರುಪೀಸ್ ಇತ್ತು, ಇವಾಗ 127 ರುಪೀಸ್ ಆಗಿದೆ. ಓಕೆ, ಇಲ್ಲಿ ಕಂಪ್ನಿನೂ ಗ್ರೋತ್ ಆಗ್ತಿದೆ, ನಮ್ಮ ಹಾಕಿರೋ ಅಮೌಂಟು ಕೂಡ ಗ್ರೋ ಆಗುತ್ತೆ. ಓಕೆ, ನೀವೇನಾದರೂ 1 ಲಕ್ಷ ಹಾಕಿದಿದ್ರೆ, ಹಾಂ, ಫಾರ್ ಎಕ್ಸಾಂಪಲ್, ಅದು 2 ಲ್ಯಾಕ್ ಆಗಿ 2.5 ಲ್ಯಾಕ್ ಆಗಿರ್ತಿತ್ತು. ಅಂದರೆ ಎನ್ ಬಿ ಸಿ ಸಿಯಲ್ಲಿ ಹಾಕಿದಿದ್ರೆ ನೀವು ಶೇರ್ಸ್ಗಳಿಗೆ ಬೈ ಮಾಡ್ಕೊಂಡು ಇಟ್ಕೊಂಡಿದ್ರೆ ಅಷ್ಟೇ, ಲಾಂಗ್ ಟರ್ಮಿಗೆಲ್ಲ ಇಟ್ಕೊಂಡ್ಬಿಟ್ಟಿದ್ರೆ. ಶಾರ್ಟ್ ಟರ್ಮಲ್ಲೂ ಮಾಡ್ಕೋಬೋದು, ಲಾಂಗ್ ಟರ್ಮಲ್ಲೂ ಮಾಡ್ಬೋದು. ಓಕೆ, ಶಾರ್ಟ್ ಟರ್ಮಿಗೂ ಲಾಂಗ್ ಟರ್ಮಿಗೂ ಡಿಫ್ರೆನ್ಸ್ ಏನಂತ ತಿಳ್ಕೊಳ್ಳಿ. ಶಾರ್ಟ್ ಟರ್ಮ್ ಅಂದರೆ ನೀವು ಶೇರ್ನ ಇವತ್ತು ಬೈ ಮಾಡಿಬಿಟ್ಟು ಒಂದು ವಾರ ಆದಮೇಲೆ ನೀವು ಸೇಲ್ ಮಾಡ್ತೀರ, ಅದನ್ನು ಶಾರ್ಟ್ ಟರ್ಮ್ ಅಂತ ಕರಿತೀವಿ. ಓಕೆ, ಇದು ಮತ್ತು ಲಾಂಗ್ ಟರ್ಮ್ ಅಂದರೆ ಒಂದು ಅದೇ ಶೇರ್ನ ನೀವು ತೊಗೊಂಡು ನೀವು ಲಾಸ್ಟಿಂಗ್ನ ಸೇಲ್ ಮಾಡ್ಬೋದು. ಓಕೆ, ನೀವು ಮೇನಾಗಿ ನಾನು ಇಷ್ಟು ದಿನ ನಾನು ಕಮೆಂಟ್ಸ್ ಎಲ್ಲ ಯೂಟ್ಯೂಬಲ್ಲೆಲ್ಲ ನೋಡಿರೋ ಪ್ರಕಾರ ಎಲ್ಲರೂ ಟ್ರೇಡಿಂಗಿಗೆ ಹೋಗ್ತಿದ್ದಾರೆ, ಅಟ್ ಸ್ಟಾರ್ಟಿಂಗ್ ಇಟ್ಸೆಲ್ಫ್ ಅವನಿಗೆ ಟ್ರೇಡಿಂಗಿಗೆ ಹೋಗ್ಬಿಡ್ತಾರೆ. ನಾವು ಒಂದೇ ದಿನದಲ್ಲಿ ಶ್ರೀಮಂತ ಆಗಬೇಕು ಅನ್ನೋ ಕಾನ್ಸೆಪ್ಟ್ ಬೇಸಿಸ್ ಮೇಲೆ ಟ್ರೇಡಿಂಗ್ ಹೋಗ್ತಿದ್ದಾರೆ.
ಸುಮಾರು ಜನ ದೊಡ್ಡ ಅಮೌಂಟ್ನ ಲಾಸ್ ಮಾಡ್ಕೊತಿರೋದೇ ಟ್ರೇಡಿಂಗಲ್ಲೇ. ಫಸ್ಟ್ ನೀವು ಕಲಿಬೇಕಾಗಿರೋದು ಬೇಸಿಕ್ ಥಿಂಗ್ಸ್ ಏನಂದರೆ ಇನ್ವೆಸ್ಟ್ಮೆಂಟ್ ಯಾವ ರೀತಿ ಮಾಡಬೇಕಂತೇಳಿ. ಓಕೆ, ಫಸ್ಟ್ ಇನ್ವೆಸ್ಟ್ಮೆಂಟ್ ಮಾಡಿ ಆಮೇಲೆ ಟ್ರೇಡಿಂಗ್ ಮಾಡಿ. ನಿಮಗೆ ಗೊತ್ತಾಗುತ್ತೆ ಅನಾಲಿಸಿಸ್ ಬೇಸಿಸ್ ಮೇಲೆ, ನಿಮಗೆ ಫಂಡಮೆಂಟಲಿ ಅನಾಲಿಸಿಸ್ ಮಾಡಿದ ಮೇಲೆ ನೀವು ಯಾವ ರೀತಿ ಶೇರ್ ಮಾರ್ಕೆಟಲ್ಲಿ ಟ್ರೇಡಿಂಗ್ ಮಾಡಬೇಕು ಅನ್ನೋದನ್ನು ಕಾನ್ಸೆಪ್ಟ್ ನಿಮಗೆ ಆಟೋಮೆಟಿಕ್ಲಿ ಬರುತ್ತೆ. ಓಕೆ, ಇದು ಇನ್ವೆಸ್ಟ್ಮೆಂಟ್, ಇದು ಇದು ಆಪ್ಷನ್ ಮತ್ತು ಫ್ಯೂಚರ್ ಟ್ರೇಡಿಂಗ್ಸ್ ಇದ್ರ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ಸೊ ಈಗ ನೀವು ತಿಳ್ಕೊಬೇಕಾಗಿದ್ದು ಇನ್ವೆಸ್ಟ್ಮೆಂಟ್ ಅಂದರೆ ಹೇಗೆ. ಇನ್ವೆಸ್ಟ್ಮೆಂಟ್ ಅಂದರೆ ಫಾರ್ ಎಕ್ಸಾಂಪಲ್, ನೀವು ಯಾವುದೋ ಒಂದು ಜಾಬಲ್ಲಿ ಕೆಲಸ ಮಾಡ್ತಿದ್ದೀರ ಅಂದ್ಕೊಳ್ಳಿ, ಗೌರ್ಮೆಂಟ್ ಜಾಬೇ ತೊಗೊಳ್ಳಿ ಫಾರ್ ಎಕ್ಸಾಂಪಲ್, ನಿಮಗೆ ಬರ್ತಿರೋ ಸ್ಯಾಲ್ರಿಯಲ್ಲಿ ನೀವು ಅಮೌಂಟ್ನ ಸ್ಪ್ಲಿಟ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಶೇರ್ ಮಾರ್ಕೆಟಿಗೆ 10% ಹಾಕಿದರೆ ನೀವು ನಿಮ್ಮದು ಪರ್ಸ್ನಲ್ ಯೂಸಿಗೆ 10% ತೊಗೊಳ್ಳಿ. 20,000 ಸ್ಯಾಲ್ರಿ ಇತ್ತಂದರೆ 10,000 ಸ್ಯಾಲ್ರಿನ ನೀವು ಎವ್ರಿ ಮಂತ್ ಹಾಕ್ಕೊತಾ ಹಾಕ್ಕೊತಾ ಹೋಗಿ, ಹಾಕ್ತಾ ಹೋಗ್ತಾ ಹೋಗಿ. ಓಕೆ, ಈ ಥರ ಹಾಕ್ತಾ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋದಂಗೆ, ನೀವು ಫಾರ್ ಎಕ್ಸಾಂಪಲ್ಲು 2023ನೇ ತೊಗೊಳ್ಳಿ, ನೀವು ಇದೇ ಕಂಪ್ನಿನ ಎಕ್ಸಾಂಪಲ್ ತೊಗೊಂಡು ಈ ಕಂಪ್ನಿಗೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿದರೆ ಅಂಟಿಲ್ ಡಿಸೆಂಬರ್ವರೆಗೂ 10,000 ಇನ್ವೆಸ್ಟ್ಮೆಂಟ್ ಮಾಡಿದರೆ 1,20,000 ಮಾಡ್ತಿದ್ರಿ. ಓಕೆನಾ, ನಿಮಗೆ 1,20,000 ಅಂದರೆ 10,000 ನೀವು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತಲೂ ನಿಮಗೆ 1,20,000 ಅಂದರೆ ಮಿನಿಮಮ್ ಅಂದರೆ ಒಂದು 2 ಲ್ಯಾಕ್ಸ್ ಅಂತೂ ಆಗೇ ಆಗ್ತಿತ್ತು, ಕಾಂಪೌಂಡಿಂಗ್ ಇಂಟ್ರೆಸ್ಟ್ಗಳು ಬರ್ತಾ ಇತ್ತು. ಓಕೆ, ಕಾಂಪೌಂಡಿಂಗ್ ಇಂಟ್ರೆಸ್ಟ್ ಇಲ್ಲಿ ವರ್ಕೌಟ್ ಆಗುತ್ತೆ. ಸೊ ಇದು ಇನ್ವೆಸ್ಟ್ಮೆಂಟ್ ಆಯಿತು. ಓಕೆ, ನಿಮಗೆ ಪ್ರಾಬ್ಲಮ್ ಎಲ್ಲಾಗ್ತಿರೋದಂದರೆ ಯಾವ ರೀತಿ ಕಂಪ್ನಿನ ಚಾಯ್ಸ್ ಮಾಡಬೇಕು ಅಂತ ಹೇಳಿ ಕೇಳ್ತಾರೆ. ಓಕೆ, ಕಂಪ್ನಿನ ಚಾಯ್ಸ್ ಮಾಡಬೇಕಂದ್ರೆ ಫಸ್ಟು ನೀವು ಕಂಪ್ನಿನ ಬಿಸ್ನೆಸ್ಗಳನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಯಾವುದಾದ್ರೂ ಒಂದು ಒಂದು ಕಂಪ್ನಿ ಪ್ರಾಡಕ್ಟ್ ತೊಗೊಳ್ಳಿ. ಫಾರ್ ಎಕ್ಸಾಂಪಲ್, NBBC ಒಂದು ಕಂಪ್ನಿಯವ್ರು ಏನು ಮಾಡ್ತೀರಾ ಅಂತ ನಿಮಗೆ ಗೊತ್ತಿಲ್ಲ, ಈ ಕಂಪ್ನಿ ಏನಂತನೂ ಗೊತ್ತಿಲ್ಲ, ಯಾವ ಇಂಡಿಯನ್ ಗೌರ್ಮೆಂಟ್ ಕಂಪ್ನಿನೋ ಏನು ಗೌರ್ಮೆಂಟ್ ಕಂಪ್ನಿ ಏನು ನೋಡಲ್ಲ, ಡೈರೆಕ್ಟಾಗಿ ಕಂಪ್ನಿಯ ನ್ಯೂಸ್ ಬಂತು ನಿನ್ನೆ ಮಾರ್ನಿಂಗ್, ಮೊನ್ನೆ ಮಾರ್ನಿಂಗು ಅಚ್ಚೆ ಮಾರ್ನಿಂಗ್ ನ್ಯೂಸ್ ಬಂತು, ಏನೋ ಗೌರ್ಮೆಂಟ್ ಏನೋ ಇನ್ಫ್ರಾಸ್ಟ್ರಕ್ಚರ್ಗೆ ತುಂಬ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದಾರೆ, ಆ ಬೇಸಿಸ್ ಮೇಲೆ ನಾನು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂಥೇಳಿ ಬಂದು ಅಮೌಂಟ್ ಹಾಕಿದ್ರು ಪ್ರಾಫಿಟ್ ತುಂಬ ಆಗುತ್ತೆ. ಓಕೆ, ಶಾರ್ಟ್ ಟರ್ಮಲ್ಲಿ ಪ್ರಾಫಿಟ್ ಆಗುತ್ತೆ, ಓಕೆ ದಟ್ ಈಸ್ ಎಲ್ಲ ಫೈನ್. ಬಟ್ ಇನ್ವೆಸ್ಟರ್ಸ್ಗಳು ಏನು ಮಾಡಬೇಕಂದ್ರೆ ಮೇನ್ ರೀಸನ್ನು ಕಂಪ್ನಿ ಬಗ್ಗೆ ಫಸ್ಟ್ ತಿಳ್ಕೊಬೇಕು. ಓಕೆ, ಕಂಪ್ನಿ ಅಂದರೆ ಏನು? ಫಸ್ಟ್ ಕಂಪ್ನಿ ಬಗ್ಗೆ ತಿಳ್ಕೊಳ್ಳೋಕ್ಕೆ ನಿಮಗೇನು ಮಾರ್ಕೆಟ್ ಅಂದರೆ ಮಾರ್ಕೆಟ್ ಕ್ಯಾಪ್ ಎಷ್ಟಿದೆಯಪ್ಪ ಕಂಪ್ನಿದು? ಕಂಪನಿದು 22 ಕ್ರೋರ್ಸ್ ಮಾರ್ಕೆಟ್ ಕ್ಯಾಪ್ ಇದೆ ಅಂದ್ಕೊಳ್ಳಿದ್ದೀವಿ ಈ ಕಂಪ್ನಿದು. ನಿಮ್ಮದು ಅಮೌಂಟು ಯಾವಾಗ ಗ್ರೋ ಆಗತ್ತಂದರೆ, ಒಂದು ಒಂದು ಸ್ಟಾಕ್ ಮಾರ್ಕೆಟ್ ಹಾಕಿರುವಂಥ ಮನಿ ಯಾವಾಗ ಗ್ರೋ ಆಗತ್ತಂದರೆ, ಆ ಮನಿ ಕಂಪನಿಯ ಮಾರ್ಕೆಟ್ ಕ್ಯಾಪ್ ಗ್ರೋ ಆದರೆ ಮಾತ್ರ ನಿಮ್ಮ ಮನಿನೂ ಕೂಡ ಗ್ರೋ ಆಗುತ್ತೆ. ಸೊ ಅಂಥ ಸ್ಟಾಕ್ಸ್ಗಳಿಗೆ ನೀವು ನೋಡಿ ಅಮೌಂಟ್ನ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಸಿ, ಇದರಲ್ಲಿ ನಿಮಗೆ ROI PO ರೇಷ್ಯೋ ಎಲ್ಲ ಇದಾವೆ, ಫೈನ್ ಇದ್ದಾವೆ. ಓಕೆ, ನಿಮಗೆ ಬುಕ್ ಆಫ್ ವ್ಯಾಲ್ಯೂ ಕ್ಯಾಶ್ ಫ್ಲೋನು ಕೂಡ ಚೆನ್ನಾಗಿದೆ, ಮತ್ತು ಡಿವಿಡೆಂಡ್ ಕೂಡ ಬರ್ತಾ ಇದೆ. ಓಕೆ, ಆಮೇಲೆ ಡೆಟ್ ಈಕ್ವಿಟಿ ಇಲ್ಲ. ಸಿ, ಮೇನ್ ಈ ಫಂಡಮೆಂಟಲಿ ನೀವು ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋದು PO ರೇಷಿಯೋ, RO ರೇಷಿಯೋ, ಇವೆರಡನ್ನು ಕನ್ಸಿಡರ್ ಮಾಡ್ಕೋಬೇಕು. ಓಕೆ, ಆಮೇಲೆ ಇಂಡಸ್ಟ್ರಿ ಪಿಯರ್ ರೇಷಿಯೋ, ಇಂಡಸ್ಟ್ರಿ ಪಿಯರ್ ರೇಷಿಯೋ ಎಷ್ಟಿದೆ, ಹೈ ಇದೆಯಾ ವ್ಯಾಲ್ಯೂ ಲೋ ಇದೆಯಾ ಅದನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ಮತ್ತು ಡಿವಿಡೆಂಡು, ಡೆಡ್ ಏನಾದರೂ ಇತ್ತಂದರೆ ಕಂಪ್ನಿಯಲ್ಲಿ, ಈಗ ನೋಡಿ ಒಂದೊಂದು ಕಂಪನಿ 100% ಪ್ಲೆಡ್ಜ್ ಮಾಡಿರ್ತಾರೆ, ಸಾಲ ತೊಗೊಂಡಿರ್ತಾರೆ. ಫಾರ್ ಎಕ್ಸಾಂಪಲ್ ವೇದಾಂತ ತಗೊಳ್ಳಿ, ವೇದಾಂತದ್ದು ಡೆಡ್ ಎಷ್ಟಿದೆ, 100% ಪ್ರಮೋಟರ್ ಹೋಲ್ಡಿಂಗ್ಸ್ ಅಮೌಂಟ್ ಇರುವಂಥ ಅಮೌಂಟು ಅಷ್ಟನ್ನು ಕೂಡ ಪ್ಲೆಡ್ಜ್ ಮಾಡಿಟ್ಟಿದ್ದಾರೆ. ಯಾರಿಗೆ ಪ್ಲೆಡ್ಜ್ ಮಾಡಿಟ್ಟಿದ್ದಾರೆ ಅಂದರೆ ಪ್ಲೆಡ್ಜ್ ಮಾಡಿ ಸಾಲ ತೊಗೊಂಡಿದ್ದಾರೆ ಅವರು. ಓಕೆ, ಆ ಕಂಪ್ನಿಯಲ್ಲಿರುವಂಥ ಅಮೌಂಟ್ ಅಷ್ಟೂ ಪ್ಲೆಡ್ಜ್ ಆಗಿದೆ. ಓಕೆ, ಇದು ಅಂಥ ಕಂಪ್ನೀಸ್ಗಳಿಗೆ ನಾವು ಹಾಕೋದು ಅಮೌಂಟ್ ಹಾಕೋದು ವೆರಿ ರಿಸ್ಕಿ ಆಗಿರುತ್ತೆ. ಸೊ ಓಕೆ, ನಮಗೆ ಡಿವಿಡೆಂಡ್ ಡೆಡ್ ಏನಿದೆಯಲ್ಲ ಅದು ಕಮ್ಮಿ ಇರಬೇಕು. ಆ ಕಡಿಮೆಗಿಂತ ಅಂದರೆ ಡೆಡ್ಡೇ ಇರಬಾರ್ದು, ಅಂಥ ಬೇಸಿಸ್ ಕಂಪ್ನಿಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡೋದು ಬೆಸ್ಟ್, ಅದು ಲಾಂಗ್ ಟರ್ಮಲ್ಲಿ. ಓಕೆ, ಇದು ಒನ್ ರೀಸನ್ಸ್. ಇನ್ನೊಂದು ಡಿವಿಡೆಂಡ್ ಈಲ್ಡ್ ಅಂತ ಇದೆ. ಓಕೆ, ನಿಮಗೆ ಡಿವಿಡೆಂಡ್ ಕೊಡೋಂಥ ಕಂಪನಿಗಳು, ಓಕೆ, ಇಂಡಿಯಾದಲ್ಲಿ ಟಾಪೆಸ್ಟ್ 5 ಕಂಪನೀಸ್ 6 ಕಂಪನೀಸ್ಗಳಿದ್ದಾವೆ ಡಿವಿಡೆಂಡ್ ಕೊಡೋವಂಥ, ಅದರಲ್ಲಿ ಒಂದು ವೇದಾಂತನೂ ಕೂಡ. ಬಟ್ ವೇದಾಂತ ಡಿವಿಡೆಂಡ್ ಕೊಡುತ್ತೆ, ಅದು ಬೇರೆ ಸ್ಯಾಟಿಸ್ಫ್ಯಾಕ್ಷನಿಗೆ ಕೊಡುತ್ತೆ. ಆ ಕಂಪ್ನಿಯಲ್ಲಿ ನೀವು ಡೆಟ್ ಈಕ್ವಿಟಿ ನೋಡಿದರೆ 100% ಇದೆ, 100% ಪ್ಲೆಡ್ಜ್ ಮಾಡಿಬಿಟ್ಟಿದ್ದಾರೆ. ಓಕೆ, ಅಂಥ ಕಂಪ್ನೀಸಿಗೆ ಹಾಕ್ಕೊಂಬಿಟ್ಟು ಅಮೌಂಟು, ಏನಾದರೂ ಕಂಪ್ನಿ ಏನಾದರೂ ಇಶ್ಯೂ ಆಯಿತು, ಏನಾದರೂ ಆಯಿತು ಅಂದ್ರೂ ಕಂಪ್ನಿ ಕೊಲ್ಯಾಪ್ಸ್, ಕಂಪ್ಲೀಟ್ಲಿ ಕೊಲ್ಯಾಪ್ಸ್ ಆಗುತ್ತೆ, ನಿಮ್ಮ ಅಮೌಂಟು ಕೂಡ ಕೊಲ್ಯಾಪ್ಸ್ ಆಗಿಬಿಡುತ್ತೆ. ಸೊ ಇದನ್ನು ಮೇಯ್ನ್ ರೀಸನ್ ಇಟ್ಕೊಳ್ಳಿ, ಡೆಡ್ ಈಕ್ವಿಟಿನ ನೀವು ಚೆಕ್ ಮಾಡೋದು, ಡೆಡ್ ಈಕ್ವಿಟಿ ಇದೆಯೋ ಇಲ್ಲೋ ಅಂತೇಳಿ ನಿಮ್ಮ ಕಂಪ್ನೀಸ್ಗಳಲ್ಲಿ ಚೆಕ್ ಮಾಡ್ಕೊಳ್ಳಿ. ಓಕೆ, ಅದು ಒನ್ ಥಿಂಗ್ಸ್ ಆಯಿತು. ನೆಕ್ಸ್ಟ್ ಡಿವಿಡೆಂಡ್ ಅಂದರೆ ಫಾರ್ ಎಕ್ಸಾಂಪಲ್ ಇದೊಂದು ಕಂಪ್ನಿ ಇದೆ, NBCC ಕಂಪ್ನಿ, ಒಳ್ಳೆ ಪ್ರಾಫಿಟಲ್ಲಿ ಹೋಗ್ತಾ ಇದೆ, ಕಂಪ್ನಿಯವರು ಡಿಸೈಡ್ ಮಾಡ್ತಾರೆ, ಬೋರ್ಡ್ ಮೀಟಿಂಗ್ ಕರೀತಾರೆ,
ಬೋರ್ಡ್ ಮೀಟಿಂಗ್ ಅಂದರೆ ಒಂದು ಮೀಟಿಂಗ್ ಮಾಡ್ತಾರೆ, ಬೋರ್ಡ್ ಆಫ್ ಮೀಟಿಂಗ್ಸು, ಆ ಮೀಟಿಂಗಲ್ಲಿ ಡಿಸೈಡ್ ಮಾಡ್ತಾರೆ ನಾವು ಇಷ್ಟು 11% ನಮ್ಮ ಶೇರ್ ಹೋಲ್ಡರ್ಸಿಗೆ ನಾವು ಸಮ್ ಆಫ್ ಅಮೌಂಟ್ನ ಡಿವಿಡೆಂಡ್ ರೂಪದಲ್ಲಿ ಕೊಡಬೇಕು ಅಂತ ಹೇಳ್ತಾರೆ. ಇದು ಅವಾಗ ಏನು ಮಾಡುತ್ತಂದರೆ, ಎನ್ ಬಿ ಬಿ ಸಿಯವರು 127 ರೂಪಾಯಿ ಟ್ರೇಡಿಂಗ್ ಆಗ್ತಾಯಿದೆ ಇವತ್ತಿಗೆ. ಓಕೆ, ಈ 120 ರೂಪಾಯಿ ಆಗಿದೆ ಅಂದರೆ 7 ರೂಪಾಯಿ ನಾನು ಡಿವಿಡೆಂಡ್ ಕೊಡ್ತೀನಿ ಅಂದರೆ, ಅದನ್ನು ಒಂದು ಶೇರ್ ಯಾರ ಹತ್ರ ಹೋಲ್ಡ್ ಮಾಡ್ಕೊಂಡಿರ್ತಾರೆ ಅವರಿಗೆ 7 ರೂಪಾಯಿ ಡಿವಿಡೆಂಡನ್ನು ಕೊಡುತ್ತೆ. ಅವ್ರಿಗೆ ಇಷ್ಟು ಡೇಟ್ ಅಂತ ಕೊಟ್ಟಿರ್ತಾರೆ, ಆ ಡೇಟಲ್ಲಿ ಈ ಕಂಪನಿ ಶೇರ್ಗಳನ್ನು ಯಾರು ಹೊಂದಿರ್ತಾರೋ ಅವರಿಗೆ 7 ರುಪೀಸ್ ಕೊಡ್ತೀವಿ ಪರ್ ಶೇರಿಗೆ ಅಂತ ಹೇಳ್ತಾರೆ. ನಮ್ಮ ಹತ್ರ ಅಮೌಂಟ್ ಶೇರ್ಸ್ ಇತ್ತಂದರೆ ನಮಗೆ ಅಮೌಂಟು ನಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ. ಅದು ಒಂದು ಸ್ಟೆಪ್ಸ್ಗಳಿದ್ದಾವೆ, ಅವು ನಿಮಗೆ ಫಾಲೋ ಆಗಿ ನಿಮಗೆ ಬರುತ್ತೆ. ಓಕೆನಾ, ಇದು ಆ ಡಿವಿಡೆಂಡ್ ಬಗ್ಗೆ ಆಯಿತು. ಓಕೆ, ಅದು ನಿಮಗೆ ಅಂಡರ್ಸ್ಟ್ಯಾಂಡ್ ಆಗಿದೆ. ಇದನ್ನೇ ನಾವು ನಾನು ಪ್ರತಿ ವಿಡಿಯೋದಲ್ಲಿ ನಾನು ಫಂಡಮೆಂಟಲಿ ಅನಾಲಿಸಿಸ್ ಮಾಡ್ತಾನೆ ಇರ್ತೀನಿ ಬೇರೆ ಬೇರೆ ಕಂಪ್ನೀಸ್ಗಳನ್ನು. ರೀಸನ್ ಇಷ್ಟೇ, ಅವೆಲ್ಲ ಸ್ಟ್ರಾಂಗ್ ಆಗಿದ್ದರೆ ಮಾತ್ರ ನೀವು ಕರೆಕ್ಟಾಗಿ ಪ್ರಾಫಿಟ್ನ ಮಾಡೋಕ್ಕೆ ಸಾಧ್ಯ ಆಗೋದು. ಓಕೆ, ಆಮೇಲೆ ಪ್ರಾಫಿಟ್ ಆಫ್ ರೆವಿನ್ಯೂಸು, ನೆಟ್ವರ್ತು ಇವೆಲ್ಲ ನೋಡಿ ಚೆಕ್ ಮಾಡ್ಕೋಬೋದು. ಈ ಕ್ವಾರ್ಟರ್ಲಿ ಕ್ವಾರ್ಟರ್ ಟು ಹೆಂಗೆ ಆಗ್ತಿದೆ ಅನ್ನೋದು ಅನ್ನೋದು ಮೇನ್ ರೀಸನ್ನು. ಕಂಪನಿಯ ಕ್ವಾರ್ಟರ್ ಟು ರಿಸಲ್ಟ್ ಇದು ನೋಡಿ ನೋಡಿ, ಈ ಒಂದು ಕ್ವಾರ್ಟರ್ ಅಪ್ ಸೈಡ್ ಹೋಗಿದೆ, ಒಂದು ಕ್ವಾರ್ಟರ್ ಡೌನ್ ಸೈಡ್ ಬಂದಿದೆ. ಓಕೆ, ಪರವಾಗಿಲ್ಲ, ಒಂದು ರೇಂಜಿಗೆ ಇದೆ ಕಂಪನಿ ಅಂತ ಹೇಳ್ಬೋದು. ಓಕೆ, ಫ್ಯೂಚರ್ ಥಿಂಕ್ ಮಾಡ್ಬೇಕು ನಮ್ಮ ಕಂಪನಿನ. ಸಿ, ನಮ್ಮ ದೇಶ ಹೇಗೆ ನಮ್ಮ ದೇಶದ ಎಕನಾಮಿಕ್ಸ್ ಯಾವ ರೀತಿ ಹೋಗ್ತಾ ಇದೆ ಅಂತ ಮೇನ್ ಥಿಂಗ್ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಆ ಬೇಸಿಸ್ ಮೇಲೆ ನಾವು ಚಾಯ್ಸ್ ಮಾಡೋವಂತಹ ಸ್ಟಾಕು ಕೂಡ ಅದೇ ಬೇಸಿಸ್ ಮೇಲೆ ಇರಬೇಕು. ಅದೇ ರೀತಿ ನಮ್ಮ ಪ್ರೊಫೈಲ್ ಕೂಡ ಅಪ್ಡೇಟ್ ಆಗ್ತಾ ಇರಬೇಕು. ಇಯರ್ ಮಂತ್ ಆನ್ ಮಂತು, ಇಯರ್ ಆನ್ ಇಯರು, ಡಿಪೆಂಡ್ ಅಂಬಾನ್ ಪಾರ್ಟಿಗಳು, ಎಲೆಕ್ಷನ್ ಪಾರ್ಟಿಗಳು, ಯಾವ ಪಾರ್ಟಿ ಬಂದು ಯಾವ ರೀತಿ ಕೆಲಸ ಮಾಡ್ತಿದೆ ಆ ಬೇಸಿಸ್ ಮೇಲೆ. ಓಕೆ, ಫಾರ್ ಎಕ್ಸಾಂಪಲ್ ನಾವು ಬಿ ಜೆ ಪಿ ಬಂದಿದೆ, ಇವರೆಲ್ಲ ಡೆವಲಪ್ಮೆಂಟ್ ಸೆಕ್ಟರ್ಗಳಿಗೆ ತುಂಬ ಫೋಕಸ್ ಮಾಡ್ತಿದ್ದಾರೆ, ಅದು ನಿಮಗೆ ಅಂಡರ್ಸ್ಟ್ಯಾಂಡೇಬಲ್ ಆಗುತ್ತೆ. ನೀವು ಆವಾಗ ಬೇಕಿದ್ರೆ ಇದನ್ನ ಕಂಟಿನ್ಯೂ ಮಾಡ್ಬೋದು, ಕೆಲವು ಸ್ಟಾಕ್ಸ್ಗಳನ್ನು ನೀವು ಫೋಕಸ್ ಮಾಡ್ಬೋದು. ಓಕೆ, ಇದು ಮೇನ್ ಥಿಂಗ್ಸು. ನೀವು ಬೇಕಿದ್ರೆ ಎನ್ ಬಿ ಬಿ ಸಿ ವೆಬ್ಸೈಟಿಗೆ ಹೋಗ್ಬಿಟ್ಟು ಚೆಕ್ ಮಾಡಿ, ನಿಮಗೆ ಡೀಟೇಲ್ಸ್ ಎಲ್ಲ ಸಿಗುತ್ತೆ. ನೋಡೋಣ, ಎನ್ ಬಿ ಬಿ ಸಿ ಸೈಟಿಗೆ ನಾನು ಚೆಕ್ ಮಾಡ್ತೇನೆ. ಸಿ, ಕಂಪನಿಯ ಓವರ್ಆಲ್ ಇದು ಗೌರ್ಮೆಂಟ್ ಬೇಸ್ಡ್ ಕಂಪನಿ. ಓಕೆ, ಏನೇನು ಸ್ಕೀಮ್ ಇದೆ, ಏನೇನು ಪ್ರಾಜೆಕ್ಟ್ ಇದೆ, ಕಂಪನಿಯ ಏನೇನು ರಿಸೋರ್ಸ್ ಸೋರ್ಸ್ ಇದೆ, ಮ್ಯಾನ್ ಪವರ್ ಏನಿದೆ, ಕಂಪನಿ ಅಬೌಟ್ ಬಗ್ಗೆ ನೋಡಿ, ಪ್ಲ್ಯಾನಿಂಗ್ ಬಗ್ಗೆ ನೋಡಿ ಕಂಪ್ಲೀಟ್ ರಿಸರ್ಚ್ ಮಾಡಬೇಕು. ಒಂದು ಕಂಪ್ನಿ ಚಾಯ್ಸ್ ಮಾಡ್ಕೊತೀರಂದರೆ ಆ ಕಂಪ್ನಿನ ಕಂಪ್ಲೀಟಾಗಿ ರಿಸರ್ಚ್ ಮಾಡಿ. ಓಕೆ, ಆ ಕಂಪ್ನಿ ಹೇಗೆ ನಡೀತಾ ಇದೆ ನೋಡಿ, ಇಯರ್ ಟು ಇಯರ್ ಹೇಗೆ ಪ್ರಾಫಿಟ್ ಮಾಡ್ತಾ ಇದೆ ಕಂಪನಿ ಅಂತಲೂ ನೋಡಿ. ಓಕೆ, ಬೋರ್ಡ್ ಆಫ್ ಡೈರೆಕ್ಟ್ರ್ ಯಾರು? ಸಿ, ಒಂದು ಕಂಪ್ನಿಗೆ ಬೋರ್ಡ್ ಆಫ್ ಡೈರೆಕ್ಟ್ರ್ ಕೂಡ ತುಂಬ ಇಂಪಾರ್ಟೆಂಟು. ಯಾಕಂದರೆ ಅವ್ರ ಬ್ಯಾಕ್ಗ್ರೌಂಡು ಕೂಡ ನೀವು ಚೆಕ್ ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ಅವರು ಕೂಡ ಬೆಸ್ಟ್ ಪರ್ಫಾರ್ಮೆನ್ಸ್ ಕೂಡ ಆಗ್ತಾರೆ. ಯಾಕಂದರೆ ಅವರು ಯಾವ ರೀತಿ ಡಿಸಿಷನ್ ತೊಗೊತಾರೆ ಆ ಬೇಸಿಸ್ ಮೇಲೆ ಗೌರ್ನಮೆಂಟ್ ಕೂಡ ಮೂವ್ ಆಗುತ್ತೆ. ಮತ್ತು ಗೌರ್ನಮೆಂಟ್ ಕಂಪನಿ ಇದಾಗಿರೋದ್ರಿಂದ ಗೌರ್ಮೆಂಟ್ ಕಂಪನಿ ಕೂಡ ಅಷ್ಟೇ ಡೆವಲಪ್ಮೆಂಟ್ ಆಗೋಕ್ಕೆ ಸಾಧ್ಯವಾಗುತ್ತೆ. ಇದು ಮೇನ್ ಥಿಂಗ್ಸ್ಗಳು. ನೀವು ಅನಾಲಿಸಿಸ್ ಮಾಡಿ ಅಂದರೆ ಫಂಡಮೆಂಟಲ್ ನೋಡ್ಕೊಂಬಂದು ಸ್ಟಾಕಾಗಿ ಶೇರ್ ಹಾಕೊಂಡ್ಬಿಟ್ಟು ನಾನು ಲಾಸ್ ಆಯ್ತು ಅಂತ ಕೂತ್ಕೊಂಡ್ರೆ ಆಗಲ್ಲ. ಕ್ಲೀನಾಗಿ ಅನಾಲಿಸಿಸ್ ಮಾಡಬೇಕು ಅದನ್ನು. ಅನಾಲಿಸಿಸ್ ಇನ್ ದ ಸೆನ್ಸ್, ಕಂಪ್ಲೀಟಾಗಿ ವೆಬ್ಸೈಟಿಗೆ ಹೋಗಬೇಕು, ವಿಸಿಟ್ ಮಾಡಬೇಕು, ಪ್ರಾಫಿಟ್ ಆ್ಯಂಡ್ ಲಾಸ್ ನೋಡಬೇಕು, ಬುಕ್ ಅವ್ರದ್ದು ಲೆಡ್ಜರ್ ನೋಡಿ. ಬೇಕಿದ್ರೆ ನಿಮಗೆ ಸಿಗೋಂಥ ಓಪನ್ ಸೋರ್ಸ್ಗಳು ಏನೇನು ಸಿಗ್ತಾವೆ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿರ್ತಾರೆ. ಪಬ್ಲಿಕ್ ಲಿಮಿಟೆಡ್ ಕಂಪನಿಗಳು ಎಲ್ಲವುಗಳನ್ನು ಹಾಕಿರ್ತಾರೆ. ಆರ್ಡರ್ ಬುಕ್ ಏನಿದೆ ಸರ್, ಎಲ್ಲ ಡೀಟೇಲ್ಸ್ಗಳು ನಿಮಗೆ ಸಿಗುತ್ತೆ. ಓಕೆ, ಯಾವ ಥರ ಫ್ಲೋಯಿಂಗ್ ಇದೆ, ಏನಿದೆ, ಎಲ್ಲ ಈಚ್ ಆ್ಯಂಡ್ ಎವ್ರಿ ಥಿಂಗ್ಸ್ ಕೂಡ ನಿಮಗೆ ಈ ವೆಬ್ಸೈಟ್ ಯು ಆರ್ ಎಲ್ಗಳಲ್ಲಿ ಸಿಗುತ್ತೆ. ಅದನ್ನು ಫಸ್ಟ್ ಅನಾಲಿಸಿಸ್ ಮಾಡಿಕೊಂಡು ಆಮೇಲೆ ನೀವೇನು ಮಾಡಿ, ಸ್ಟಾಕಿಗೆ ಹೋಗಿ ಇನ್ವೆಸ್ಟ್ಮೆಂಟ್ ಮಾಡಿ. ಓಕೆ, ಆ ಇನ್ವೆಸ್ಟ್ಮೆಂಟ್ ಮಾಡಿದ್ದು ನೀವು ಶಾರ್ಟ್ ಟರ್ಮಿಗೆ ಮಾಡಬೇಡಿ, ಲಾಂಗ್ ಟರ್ಮಿಗೆ ಮಾಡ್ಕೊಳ್ಳಿ. ಓಕೆ, ಯಾರೋ ಹೇಳಿದರು, ಯಾರೋ ಟಿಪ್ಸ್ ಕೊಟ್ಟರು ಅಂತ ಹೇಳಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಕಂಪ್ನಿನ ಕ್ಲೀನಾಗಿ ಕಂಪ್ಲೀಟಾಗಿ ಅನಾಲಿಸಿಸ್ ಮಾಡಿಕೊಂಡು ಆ ಬೇಸಿಸ್ ಮೇಲೆ ಬಂದು ಇನ್ವೆಸ್ಟ್ಮೆಂಟ್ ಮಾಡಿ. ಓಕೆ, ಇದು ಕಂಪ್ನಿಯ ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದು ಕಾನ್ಸೆಪ್ಟ್ ಆಯಿತು. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ನಾನು ಡಿಸ್ಕಷನ್ ಮಾಡ್ತಾ ಇರೋದು, ನೀವು ಬೈ ಮಾಡ್ತೀರಾ, ಇದರಲ್ಲಿ ಬೈ ಮಾಡೋದು ಸೇಲ್ ಮಾಡೋದು ಯಾವ ರೀತಿ ಅಂದರೆ, ನೀವು ಫಸ್ಟು ನಿಮಗೆ ಅಷ್ಟೆಲ್ಲ ಅನಾಲಿಸಿಸ್ ಮಾಡ್ಕೊಂಬಿಟ್ರಿ. ಓಕೆ ಫೈನ್, ನೆಕ್ಸ್ಟ್ ಎಲ್ಲಿ ಹೋಗಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದು ಬೇರೆಯವ್ರದ್ದೆಲ್ಲ ಕ್ವೆಶನ್ಸು. ಕೆಲವರಿಗೆಲ್ಲ ಗೊತ್ತೇ ಇಲ್ಲ ಆ್ಯಕ್ಚುಲಿ ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಹೇಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಸಮ್ ಆಫ್ ಪೀಪಲ್ಸಿಗೆ ಗೊತ್ತಿಲ್ಲ ಇನ್ನು, ಕೆಲವರೆಲ್ಲ ತುಂಬ ಇಂಟ್ರೆಸ್ಟಿಗೆ ಹಂಗೆ ಹುಡುಕ್ತಾ ಇರ್ತಾರೆ ಏನು ಅಂತ ಮಾಡ್ತಾ ಇದ್ದಾರಂತೆ. ಇದರಲ್ಲಿ ಸಿಂಪಲ್ ಏನಪ್ಪ ಅಂದರೆ, ನೀವು ಡಿಮಾರ್ಟ್ ಅಕೌಂಟ್ನ ಓಪನ್ ಮಾಡ್ಕೋಬೇಕು.
ಡಿಮಾರ್ಟ್ ಅಕೌಂಟ್ನ ಓಪನ್ ಮಾಡಬೇಕಂದ್ರೆ ಎಲ್ಲಿ ಓಪನ್ ಮಾಡೋದು? ನೀವು ಬ್ರೋಕರೇಜ್ ಕಂಪನಿಗಳಿದ್ದಾವೆ, ಗ್ರೋ ಇದೆ, ಜೀರೋದಾ ಇದೆ, ಈ ಥರ ಕಂಪ್ನಿಗಳಿದ್ದಾವೆ. ಈ ಕಂಪ್ನಿ ಮುಖಾಂತರ ನೀವು ಟ್ರೇಡಿಂಗ್ನ ಇದು ಇನ್ವೆಸ್ಟ್ಮೆಂಟು ಮತ್ತು ಟ್ರೇಡಿಂಗ್ಸ್ನ ಮಾಡ್ಬೋದು. ಓಕೆ, ಫಸ್ಟ್ ಅಲ್ಲಿ ನೀವು ಮಾಡೋದಕ್ಕೆ ಫಸ್ಟು ನೀವು ಅಕೌಂಟ್ನ ಓಪನ್ ಮಾಡ್ಕೋಬೇಕು. ಜೀರೋದ ಲಿಂಕ್ಸ್ ನಾನು ಡಿಸ್ಕ್ರಿಪ್ಷನ್ ಕೆಳಗೆ ಕೊಟ್ಟಿದ್ದೀನಿ, ಬೇಕಿದ್ರೆ ಅದನ್ನು ಕ್ಲಿಕ್ ಮಾಡ್ಕೊಂಡು ಬೇಕಿದ್ರೆ ನೀವು ಅಕೌಂಟ್ನ ಓಪನ್ ಮಾಡ್ಕೊಳ್ಳಿ. ಓಕೆ, ಓಪನ್ ಮಾಡಿಕೊಂಡು ನೀವು ಬೈ, ಅಲ್ಲೆಲ್ಲ ಪ್ರೊಸೆಸ್ ಎಲ್ಲ ಒಂದು ಸಮ್ ಪ್ರೊಸೆಸ್ ಇದೆ, ನನ್ನ ವೀಡಿಯೋನು ಕೂಡ ಇದೆ, ಅದನ್ನು ಬೇಕಿದ್ರೆ ನೋಡಿ, ಬೇಕಿದ್ರೆ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ ಯಾವ ರೀತಿ ಅಕೌಂಟ್ ಓಪನ್ ಮಾಡ್ಕೋಬೇಕಂಥೇಳಿ. ಅದನ್ನು ಬೈ ಮಾಡಿ ಮತ್ತು ಸೇಲ್ ಮಾಡೋವಂಥ ಒಂದು ಸ್ಯಾಂಪಲ್ ಕೂಡ ಮಾಡಿ, ನಿಮಗೆ ಒಂದು ಸ್ವಲ್ಪ ಆಫ್ ಅಮೌಂಟ್ ತೊಗೊಂಡು ಇನ್ವೆಸ್ಟ್ಮೆಂಟ್ ಮಾಡಿ ಟ್ರೈ ಮಾಡಿ, ನಿಮಗೆ ಅವಾಗ ಅಂಡರ್ಸ್ಟ್ಯಾಂಡ್ ಆಗುತ್ತೆ ಈಸಿಯಾಗಿ. ಓಕೆನಾ, ಅದು ನಿಮಗೆ ಕಾನ್ಫಿಡೆಂಟ್ ಬರಬೇಕು. ಆ್ಯಕ್ಚುಲಿ ನೀವು ಬಿಗ್ ಪ್ರಾಫಿಟ್ನ ಗೇನ್ ಮಾಡಬೇಕಂದ್ರೆ ನಿಮಗೆ ಈ ಮಾರ್ಕೆಟಲ್ಲಿ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಬೇಕು. ಎಕ್ಸ್ಪೀರಿಯನ್ಸ್ ಆದರೆ ಮಾತ್ರ ನೀವು ಒಳ್ಳೆ ಪ್ರಾಫಿಟ್ನ ಮಾಡ್ಬೋದು. ನೋಡಿ, ಲಾಸ್ಟ್ ಟೂ ಟು ತ್ರೀ ಸೆಷನ್, ಲಾಸ್ಟ್ ಎಸ್ಟರ್ಡೇ ಸೆಷನ್ನು, ಎಸ್ಟರ್ಡೇ ಸೆಷನ್ನಲ್ಲಿ 300 ಪಾಯಿಂಟು ಬುಲ್ ರನ್ ಆಯಿತು, ಎಲ್ಲ ಪ್ರಾಫಿಟಲ್ಲಿದ್ದರು. ಇವತ್ತು ಆಲ್ರೆಡಿ 200 ಪಾಯಿಂಟ್ಸು ಡೌನ್ ಆಗಿದೆ, ಎಲ್ಲ ಲಾಸು, ಕೆಲವರೆಲ್ಲ ಲಾಸಲ್ಲಿದ್ದಾರೆ. ಈ ಟ್ರೇಡಿಂಗ್ ಮಾಡೋರೆಲ್ಲ ಅಂತೂ ಇದರಲ್ಲಿ ಅಮ್ಮ ಅಂದರೆ ಮಿನಿಮಮ್ ಅಮೌಂಟ್ಗಳೆಲ್ಲ ಲಾಸ್ ಮಾಡ್ಕೊಂಡಿರ್ತಾರೆ. ಇನ್ವೆಸ್ಟ್ಮೆಂಟ್ ಮಾಡಿ ಪ್ರಾಫಿಟ್ ಮಾಡೋದು ನೋಡಿ, ನಿಮಗೆ ವಿತಿನ್ 2 to 3 ಡೇಸು, 4 ಡೇಸು, 5 ಡೇಸಲ್ಲಿ ಲಕ್ಷ ಲಕ್ಷ ಗಟ್ಟಲೆ ಅಮೌಂಟ್ನ ನೀವು ಅರ್ನ್ ಮಾಡ್ಬೋದು. ಅದು ಮತ್ತೆ ಬಂಡವಾಳ ಜಾಸ್ತಿ ಇದ್ದರೆ ಮಾತ್ರ. ಓಕೆ, ಅದು ಇನ್ವೆಸ್ಟ್ಮೆಂಟ್ ನಿಮ್ಮ ಅಮೌಂಟು ಒಂದು ಬಿಗ್ ಅಮೌಂಟ್ ಆಗಿದ್ದರೆ ಮಾತ್ರ ನೀವು ಅಷ್ಟೊಂದು ಪ್ರಾಫಿಟ್ ಮಾಡ್ಬೋದು. ಓಕೆ, ಇದು ಜಸ್ಟ್ ಶೇರ್ ಮಾರ್ಕೆಟ್ನ ಬೇಸಿಕ್ ಇನ್ಫಾರ್ಮೇಷನ್ ಅಂದರೆ ಬೇಸಿಕ್, ವೆರಿ ಸ್ಕ್ರ್ಯಾಚ್ ಲೆವೆಲ್ಲಲ್ಲಿದೆ. ಇದರಲ್ಲಿ ಇನ್ನೂ ಏನಾದರೂ ಇನ್ಫಾರ್ಮೇಷನ್ಸ್ ಬೇಕು, ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಕಂಟಿನ್ಯೂ ಮಾಡಬೇಕನ್ಸಿದ್ರೆ ಕಮೆಂಟ್ ಮಾಡಿ, ನಾನು ಬೇಕಿದ್ರೆ ಇನ್ನೂ ಫುಲ್ ಡೀಟೇಲ್ಸ್ಗಳನ್ನು ನಾನು ಬೇಕಿದ್ರೆ ಅಪ್ಲೋಡ್ ಮಾಡ್ತೀನಿ. ಓಕೆನಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.